ಹೆಣ್ಣಿಗಾಗಿ ಮುಕ್ಕೋಟಿ ದೇವರುಗಳೇ ಮಣ್ಣಾಗಿ ಹೋದರು, ಮಣ್ಣಿನಲ್ಲಿ ಮಣ್ಣಾಗಿ ಮಣಿಯುವರು. ಅಂಥದ್ರಲ್ಲಿ ನನ್ನ ಕಣ್ಣೆದುರೇ ನನ್ನ ಮನ ತಣಿಸುವ ಬೀರ ಎಂಥ ಶೂರ. ಅವನೊಂದಿಗೆ ನಾನು ಒಂದಾದರೆ ಅಕ್ಕ, ಏನಿದೆಯಲ್ಲ ಈ ನಿನ್ನ ಸಂಗೀತದ ನೃತ್ಯದ ಪದ ಕೇಳಿದರೆ ಈ ಪಶು ಪಕ್ಷಿಗಳು ಕೂಡ ಚೆಲ್ಲಾಡುತ್ತವಲ್ಲ. ಬಾ ಬೇಡ, ದುಡಿದು ದಣಿದು ಬಂದಿರಿ, ನೀರು ಕೊಡುತ್ತೇನೆ ತಲೆ. ಹಬ್ಬ, ಎಂಥ ತೃಪ್ತಿ ಆಯಿತು ನನ್ನ ಮನಕ್ಕೆ. ಬರೀ ನೀರು ಕುಡಿದು ತೃಪ್ತಿ ಪಟ್ಟುಕೊಂಡರೆ ಹೇಗೆ ಬೀರ? ಬಳಲಿ ಬೆಂಡಾದ ಈ ನನ್ನ ಮನಕ್ಕೆ ಹೂವಾಗಿ ಬಂದು ಮಕರಂದ ಹೀರುವ ದುಂಬಿ ನೀನಾಗಬಾರದೆ. ಹೇಳು ಬೀರ, ನನ್ನ ಆಸೆಯನ್ನು ಪೂರೈಸುವೆಯಾ? ಅಕ್ಕ, ಬರೀ ಮಾತುಗಳೇ ಮೌನವಾದರೆ ಬದುಕು ಶೂನ್ಯವಾಗುವುದು. ನನ್ನೊಂದಿಗೆ ಸೇರಿ ಹೂ ಮಂಚದಲ್ಲಿ ನೀನು ಒಂದಾಗು. ಬಾ ಬೀರ, ಬಾ. ಅಕ್ಕ ಅಕ್ಕ ರಂಜನಾ, ಅಕ್ಕನಿಗೆ ಸವತಿಯಾಗಿ ಮಾವನಿಗೆ ಮಡದಿಯಾಗಿ ನನ್ನ ಬಾಳಿಗೆ ಹೆತ್ತ ತಾಯಿಯಾದ ನೀನು ನನ್ನ ಮೇಲೆ ಕಾಮದ ಕಣ್ಣೆರಸಿದೆಯಾ ಚಾಂಡಲಿ ನೀನು? ಯಾಕೆ ರಾಕ್ಷಸಿ ಅಂತೀಯ? ಹುಚ್ಚದ್ದು ನನ್ನ ಮನದಲ್ಲಿ ಕೂಡುತ್ತಿರುವ ಈ ಪ್ರೀತಿಯನ್ನು ಅಲ್ಲಗಳೆಯಬೇಡ. ನನ್ನೊಳಗೆ ಒಂದಾಗಿ ನನ್ನವನಾಗು. ನನ್ನ ಮಾತು ಕೇಳು. ಇಲ್ಲದಿದ್ದರೆ ನನ್ನ ಇಚ್ಛೆಯನ್ನು ನಿರಾಕರಿಸಿದ್ದೆ ಆದರೆ ಹುಚ್ಚನಂತೆ ಬೆಂಕಿಯ ಕಿಚ್ಚಿನಲ್ಲಿ ಸುಟ್ಟು ಹೋಗುವೆ. ರಂಜನಾ, ಯಜಮಾನರ ಪ್ರೀತಿಗೆ ಹುಚ್ಚಳಾದ್ರೆಂದು ಕಿಚ್ಚಿ ತುಂಬಿಕೊಂಡು ಇನ್ನೊಂದು ಸಲ ನೀನು ನನ್ನ ಮೆಚ್ಚಿರುವೆನೆಂದು ನೋಡಿದರೆ ನಿನ್ನನ್ನು ನನ್ನ ಮೆಚ್ಚೆಯಿಂದ ಹೊಡೆಯಬೇಕಾಗುತ್ತದೆ. ಹುಷಾರ್. ಏನಂದಿ? ನನ್ನನ್ನು ಹೊಡೆಯುವಿಯ? ಮೇಲೆ ಏನಿದೆ ನಿನ್ನ ಆಕ್ರೋಶ? ಬಂದ್ರಿ, ನೀವು ಸರಿಯಾದ ಸಮಯಕ್ಕೆ ಬಂದ್ರಿ. ನೀವು ಬರೋದು ಸ್ವಲ್ಪ ಸಮಯ ತಡವಾಗಿದ್ದರು ನಾನಿವನ ಮಡದಿಯಾಗಬೇಕಾಗಿತ್ತೋ ಏನೋ. ಹೌದೇನೋ ಚಾಂಡಾಲ, ಇವಳು ಒಬ್ಬಳು ನಿನ್ನ ಅಕ್ಕಂತ ನಾನು ಎಷ್ಟೇ ಸಾರಿ ತಿಳಿ ಹೇಳಿದರು. ಈ ಮೊದಲು ಕೈ ಮಾಡಿದ್ದಲ್ಲದೆ ಈಗ ಬಲಾತ್ಕಾರಿಗೆ ಕೈ ಹಾಕಿದ್ಯಾ ನೀಚ? ನಿನ್ನನ್ನು ಜೀವಂತದಿಂದ ಉಳಿಸಲಾರೆ. ಹೊಡೆ ಮಾಮ ಹೊಡೆ, ನಿನ್ನ ಮನಸ್ಸು ತೃಪ್ತಿಯಾಗುವವರೆಗೂ ಹೊಡೆ. ಆದರೆ ಇವಳ ಮೇಲೆ ಕಣ್ಣು ಹಾಕಿದ ಕಾಮುಕ ನಾನಲ್ಲ ಮಾಮ, ನಾನಲ್ಲ ಮಾಮ. ಇದು ನಿನ್ನ ಪಾದದಾಣೆಗೂ ಸತ್ಯ ಮಾಮ, ಸತ್ಯ. ಸರಿಯಾಚೆ ನೀಚ,
ಇನ್ನು ಮೇಲೆ ನನ್ನ ಪಾದ ಮುಟ್ಟುವ ಯೋಗ್ಯತೆ ನಿನಗೆ ಎಲ್ಲಿದೆ? ನೀನು ಉಂಡು ಮನೆಗೆ ದ್ರೋಹ ಬಗೆಯುವ ಬಂಡ. ನಿನ್ನನ್ನು ಕಡಿದು ತುಂಡರಿಸಿ ಹಾಕದ್ದರೂ ನನಗೆ ತೃಪ್ತಿ ಇಲ್ಲ. ನನ್ನ ಪ್ರಾಣವನ್ನೇ ತೆಗೆದು ಬಿಡು ಮಾವ, ಸಂತೋಷವಾಗಿ ಸಾಯುತ್ತೇನೆ. ಆದರೆ ಇವಳ ಮೇಲೆ ಕಣ್ಣು ಹಾಕಿದ ಕಾಮುಕ ನಾನಲ್ಲ ಮಾಮ. ಸಾಧ್ಯವಿಲ್ಲ. ಆ ರಾಮದೂತ ಹನುಮ ಶಕ್ತಿಗೆ ಹೆಸರಿಗೆ ಕಸ ಹಾಕುವ ಚಾಂಡಾಲ್ ನೀನು. ಅಕ್ಕನೆಂಬ ಪದ ಮರೆತು ಈ ರಂಜನೆಗೆ ಕಣ್ಣು ಹಾಕಿದಿ. ಅದೇ ನಿನ್ನ ಅಕ್ಕ ಶಾಂತಿಯ ಮೈ ಮುಟ್ಟಿ ನಿನ್ನ ಕಾಮ ತೃಷಿ ಹಿಂಗಿಸಿಕೊಳ್ಳಬೇಕಾಗಿತ್ತು ನಾಲಾಯಕ. ಮಾಮ, ಇದೇ ಮಾತನ್ನು ಬೇರೆ ಯಾರಾದರೂ ನುಡಿದಿದ್ದಾರೆ ಇಷ್ಟೊತ್ತಿಗೆ ಅವನ ದೇಹ ರಕ್ತ ಕುಡಿದು ಚಲ್ಲಿ ಬಿಡುತ್ತಿದ್ದೆ. ಆದರೆ ತುತ್ತು ಅನ್ನ ಹಾಕಿ ಜೋಪನಗೈದನಂತ ಸುಮ್ಮನೆ ಬಿಡುತ್ತೀನಿ. ನನ್ನ ಮೇಲೆ ಕೈ ಮಾಡಿದ್ದರೆ ದಾಟುವ ಮನೆ ಇವನೇ ನನ್ನ ಅಂಗರಕ್ಷಕನೆಂದು ತುತ್ತ ಅನ್ನ ಹಾಕಿ ಜೋಪನಗೈದ ನನ್ನ ಒಡೆಯನ ಮನೆ. ನಾಡಿಗೆ ನಾಡೆ ಒಡೆಯ ಅಂತ ಇಲ್ಲಿವರೆಗೂ ನಾಡಿಗೆ ನಾಡೆ ಹೊಳಗಿ ಹರಿಸುತ್ತಿತ್ತು. ಆದರೆ ಈ ಕುಲ ಕೆಟ್ಟ ರಾಕ್ಷಿಯ ಕೈಯೇ ಹಿಡಿದು ನಿನ್ನ ಗೌರವತನ ನೀನೇ ಕಳೆದುಕೊಂಡು ಮಾನ ಮಾರಿಕೊಂಡು ದುರ್ದೈವಿ ನೀನಾಗಬೇಡ ಮಾವ. ಬೇಗ ನನ್ನ ಮಾತನ್ನು ನೆಂಬು. ಈ ರಂಡಿಯ ಚಂಡ ಕಡಿದು ನಿನ್ನ ಕೀರ್ತಿ ಗಳಿಸಿಕೋ. ನಿನ್ನ ಕಾಲಿಗೆ ಬೆತ್ತ ಬೇಡ ಬಡವ. ಅವನನ್ನ ಮನೆ ಬಿಟ್ಟು ಕಳಿಸಿದ್ದು ಒಳ್ಳೆ ಕೆಲಸನೇ ಮಾಡಿದ್ರು. ನನ್ನ ಬೀರನಿಗೆ ಏಕೆ ಹೊಡಿತಾ ಇದ್ದೀರಿ? ಏನ್ ತಪ್ಪು ಮಾಡಿದ್ದಾನೆ? ಹೆಚ್ಚಿಗೆ ಮಾತು ಬೆಳೆಸಿ ಈ ಪ್ರಶ್ನೆಗೆ ಉತ್ತರ ಕೇಳುವ ಮುನ್ನವೇ ಈ ನಿನ್ನ ತಮ್ಮನನ್ನು ಕಟ್ಟಿಕೊಂಡು ಹೊರ ಹೋಗುತ್ತೀಯೋ ಇಲ್ಲ ಇವನನ್ನು ಒದ್ದ ಹೊರಗೆ ಹಾಕಿ ನನ್ನೊಂದಿಗೆ ಇರುತ್ತೀಯೋ? ಯಾಕೆ ಯಾಕೆ ಇಂಥ ನುಡಿಗಳು ನಿಮ್ಮ ಬಾಯಿಯಲ್ಲಿ? ನನ್ನ ತಮ್ಮ ಅಂತವನಲ್ಲ, ಅವನು ಎಂಥವನಂತ ನನಗೆ ಚೆನ್ನಾಗಿ ಗೊತ್ತು. ಯಾಕೆ ನಿಮಗೆ ಯಾಕೆಂತ ರೋಷ ನಿಮಗೆ? ರೋಷವಿಲ್ಲ ಶಾಂತಿ. ನಿನ್ನ ತಮ್ಮ ನನ್ನ ಬಾಳಿಗೆ ಹಾಕಿದ ವಿಷ. ಬೀರಾ ತಮ್ಮ, ಏನ್ ಮಾತಾಡ್ತಿದ್ದಾರೆ ಇವರು? ಏನ್ ಮಾಡಿದೆ ಹೇಳು, ಏನ್ ಮಾಡಿದೆ? ಅಕ್ಕ, ನನ್ನ ತಮ್ಮ ಚೊಕ್ಕ ಚಿನ್ನವೆಂದು ಸದಾ ಹೇಳುತ್ತಿರುವ ನೀನು ನನ್ನ ಮೇಲೆ ಸಂಶಯವೇ? ಹಾವಿಗೆ ಹಾಲೆರೆದರೂ ಅದು ತನ್ನ ವಿಷ ಬಿಡದ ಎಂಬುವಂತೆ ಈ ವಿಷ ಶರಪಣಿ ಮಾತಿಗೆ ನಂಬಿ ನನ್ನನ್ನು ಪ್ರೇಸಿ ದಾರಿ ಕಟ್ಟಿದಳು. ಕಟ್ಟಿದ ಇವರ ದಾರಿಯನ್ನು ರಟ್ಟೆ ಕೆತ್ತಿ ಹಾಕಿ ಇವಳ ಕೊತ್ತಿಗೆಗೆ ಬುದ್ಧಿ ಕಲಿಸುವಷ್ಟರಲ್ಲಿ ಮಾಮ ಬಂದು ನನ್ನ ಬಗ್ಗೆ ತಪ್ಪು ತಿಳುವಳಿಕೆ ಮಾಡಿಕೊಂಡು ಈ ಚಾಂಡಲಿ ಮಾತಿಗೆ ಬೆಲೆ ಕೊಟ್ಟು ನನಗೆ ಈ ಶಿಕ್ಷೆ ಕೊಡುತ್ತಿದ್ದ. ನಮ್ಮ ಶಿಕ್ಷೆ ಕೊಟ್ಟು ಸ್ವಾಮಿ, ನಿಜವಾಗಿ ಹೇಳ್ತಾ ಇದ್ದೀನಿ,
ನನ್ನ ಬೀರ ಯಾವತ್ತು ತಪ್ಪು ಕೆಲಸ ಮಾಡುನಲ್ಲ. ನಿಜವಾಗಿಯೂ ಶ್ರೀರಾಮದೂತ ನನ್ನ ತಮ್ಮ. ತಮ್ಮನ ಕೃತಿಗೆ ಬಣ್ಣು ಬಳಸುವ ಹೆಣ್ಣೆ, ನೀನು ದಾಟು ನನ್ನ ಮನೆಯಿಂದಾಚೆ. ನಾನು ಈ ಮನೆಯಿಂದ ಹೋಗ್ಬೇಕೆ? ಇಲ್ಲ, ನಿಮ್ಮ ಪಾದ ಸೇವೆ ಮಾಡುವ ದಾಸಿ ನಾನು. ಈ ಮನೆಯಿಂದ ನಾನು ಹೋಗಲಾರೆ. ಸತ್ಯ ಶಿರೋಮಣಿಯಾದ ನೀನು ಏನ ಮೇಲೆ ಇಂಥ ನೀಚನ ಚರಣದಾಸಿಯಾಗಿ ಬಾಳಬೇಡಮ್ಮ. ನಿನ್ನ ಹೆಸರಿಗಷ್ಟೇ ಇವನು ನಿನಗೆ ಗಂಡನಾಗಿ ತಾಳಿ ಕಟ್ಟಿ ನಿನ್ನ ಹೆದರಿಗೆ ಎಂತ ಬಂಡ ಸೋಳಿಯ ಕೈ ಹಿಡಿದು ಈ ನಿನ್ನ ಪತಿವರ್ತಕ್ಕೆ ಅಪಕೀರ್ತಿ ತರ್ತಿದ್ದಾನಮ್ಮ. ಪಾತ ನಾವು ಈ ನೀಚನ ಮನೆಯಿಂದ ಹೊರಗೆ ಹೋಗೋಣ. ಬೀರಯ್ಯ, ಏನು ಮಾತಾಡ್ತಿದ್ದೆ ನೀನು? ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂತ ಹೇಳ್ತಾರೆ. ನಾ ಈಗ ಮಾಡಿಕೊಂಡು ಈ ನನ್ನ ಗಂಡನ ಮನೆಯಲ್ಲಿ ಬಾಳುವಳು. ಹೀಗಿರುವಾಗ ಗಂಡ ಕೂಟನೇ ಇರಲಿ, ಮೂಕನೇ ಇರಲಿ, ಅವನು ಹೆಂತವನೇ ಆಗಿರಲಿ, ಅವನ ಸೇವೆ ಮಾಡುವುದು ನನ್ನ ಧರ್ಮ. ಹೀಗಿರುವಾಗ ನನಗೆ ಎಂಥ ಸತ್ತು ಪರೀಕ್ಷೆ ಬಂದರೂ ಕೂಡ ಈ ಮನೆಯಲ್ಲಿ ಬಿದ್ದವರು ಸೇವೆ ಮಾಡಿ ಸತ್ತು ಹೋಗ್ತೀನಿ. ನಾನು ಮಾತ್ರ ಯಾವತ್ತು ಈ ಮನೆ ಬಿಟ್ಟು ಹೊರಗೆ ಬರುವುದಿಲ್ವೋ? ಬರುವುದಿಲ್ಲ. ನೋಡು, ಆ ನನ್ನ ಗಂಡ 10 ತಪ್ಪು ಮಾಡಲಿ, ಇಂಥ 10 ತಪ್ಪು ಮಾಡಿದ್ರು ಕೂಡ ಅವನು ಗಂಡನೇ ಆಗುತ್ತಾನೆ ವಿನಃ ಮಿಂಟನಾಗುವುದಿಲ್ಲ. ಅಕ್ಕ, ಇನ್ನೊಂದು ಸಾರಿ ನಿನ್ನ ಬಾಯಲ್ಲಿ ಅಕ್ಕ ಅಂತ ಕೂಗಬೇಡ ನನ್ನ. ಯಾರು ನಿನ್ನ ಅಕ್ಕ? ನಿನ್ನ ಕಾಲಿಗೆ ನಿಮ್ಮ ಅಕ್ಕ ಸತ್ತು ಹೋಗಿದ್ದಾಳೆ. ನೋಡು, ಈ ಮನೆ ಹಳೆಯ ನೀನಲ್ಲ. ನಿನ್ನ ಮುಖ ನನಗೆ ತೋರಿಸಬೇಡ. ಹೊರಟೋಗು ಇಲ್ಲಿಂದ ಬೀರ, ನೀನು ಹೊರಟೋಗು ಇಲ್ಲಿಂದ. ಅಕ್ಕ, ಎಂತ ಪರಮ ಪತಿವರ್ತೆ ಸೇವಕಳಮ್ಮ ನೀನು. ಈ ನಿನ್ನ ನುಡಿ ಕೇಳಿ ಈ ನಾಡಿನ ಗರತಿಯರು ಅಡಿವರೆಗೂ ಪಾಲಿಸುವರೇನಮ್ಮ. ಅಕ್ಕ, ನಿನ್ನಂತ ನಿರ್ಭಾಗ್ಯ ಅಕ್ಕನನ್ನು ಕಳೆದುಕೊಂಡ ನಾನು ಮಹಾಪಾಪಿ ಅಕ್ಕ, ಮಹಾಪಾಪಿ. ಮಾಮ ಬರುವೇನು ಮಾಮ, ಬರುವೆ. ಈ ಬಾಳಲಿ ಶಾಂತಿಯಲ್ಲಿ, ಈ ಬಾಳಲಿ ಶಾಂತಿಯಲ್ಲಿ ಬಿರುಗಾಳಿಯೇ ಬೀಸಿದೆ. ರೀ, ಅಂತೂ ಪೀಡೆ ತೊಲಗ್ತು, ನೆಮ್ಮದಿಯಾಗಿರ್ಬೋದು ಈಗ. ಯಾವತ್ತು ನೀ ಸುಖವಾಗಿರ್ಬೇಕೆಂಬುದನ್ನೇ ನನ್ನ ಆಸೆ. ತೆಗೆದುಕೋ ಈ 10,000 ಹಣ. ಏನು? ಅಲ್ಲ ರೀ, ಈ 10,000 ಹಣ ಕೊಟ್ಟು ನನ್ನನ್ನು ಪ್ರವಾಸಕ್ಕೆ ಕಳಿಸ್ಬೇಕು ಅಂತಿದ್ದೀರಾ? ಹೌದು ರಂಜನಾ, ನಿಮ್ಮಂಥವ್ರನ್ನ ಪಡೆದಿದ್ದು ನಾನೇ ಭಾಗ್ಯಶಾಲಿ ರೀ. ಹಾಗಂತ ಹಾಡೊಂದು ಗೀತೆಯನ್ನು ನಿಮ್ಮ ಆಸೆ ನಿರಾಸೆ ಮಾಡಕ್ಕಾಗಲ್ಲ. ಸಿರಿ ಭೂಮಿ ನೀನಾದರೆ ಸಿರಿ ಭೂಮಿ ನೀನಾದರೆ ಆರವಿಯು ನಾನಾಗುವೆ. ಹೃದಯ ಗೀತೆಯ ಪ್ರೇಮ ಕವಿತೆಯ, ಹೃದಯ ಗೀತೆಯ ಪ್ರೇಮ ಕವಿತೆಯ ಆಡೋಣ ಹಂಸಗೀತೆ. ಆಡೋಣ ಹಂಸಗೀತೆ, ಆಡೋಣ ಲಾಲ